ಹಾ ಪರಮಾತ್ಮ, ಇದೆಂತಹ ದುಶ್ಶಕುನ. ಪ್ರಾತಃ ಕಾಲದ ಉದಯ ಸೂರ್ಯನ ಹೊಂದಿಸಲು ತಲೆ ಎತ್ತಿದಾಗ ಕರಾಳವಾದ ಧೂಮಕೇತೆಂದು ಕಣ್ಣು ಮುಂದೆ ನಿಂತಿತು. ನೋಡುತ್ತಿದ್ದ ಹಾಗೆ ಒಂದೆರಡು ನಕ್ಷತ್ರಗಳು ಭೂಮಿಗುರುಳಿದವು. ಇದೆಲ್ಲದರ ಅರ್ಥವೇನು? ಇವು ನನ್ನ ಮಕ್ಕಳಿಗೆ ಯಾವ ವಿಪತ್ತನ್ನು ಸೂಚಿಸುತ್ತಿರು? ಪರಮಾತ್ಮ, ಈ ಗಾಂಧಾರಿಯ ಕಪಾಲದಲ್ಲಿ ಎಂಥ ಕರುಣಕತೆಯನ್ನು ಬರೆದಿರುವೆ. ಅಮ್ಮ. ಯಾರು? ಅಮ್ಮ. ಕುಮಾರ, ಬಾ ಕಂದ. ರಾತ್ರಿಯೆಲ್ಲವೂ ನಿನ್ನದೇ ತಳಮಳ, ಮನಸ್ಸಿನಲ್ಲಿ ವೇದನೆ, ನಿನ್ನನ್ನು ನೋಡಬೇಕೆಂಬ ಬಯಕೆ. ಬಾ ಕಂದ, ನನ್ನ ಎದುರಲ್ಲಿ ಮೊಣಕಾರಲ್ಲಿ ಕುಳಿತುಕೋ. ಅಮ್ಮ, ನಾನು ಈ ದಿನ ಯುದ್ಧಕ್ಕಾಗಿ ಹೊರಡಿರುವನು. ನೀನು ನನ್ನನ್ನು ಆಶೀರ್ವದಿಸು ಜನನಿ. ಏನು ಯುದ್ಧ? ಇದೆಂಥ ಕೆಟ್ಟ ದೃಷ್ಟಿ. ಕುಮಾರ, ನಿನಗೆ ಯುದ್ಧಕ್ಕೆ ಅನುಮತಿಯನ್ನು ಕೊಟ್ಟವರಾರು? ಅಮ್ಮ, ಯಾರು ಎನ್ನದುರಿಸಬಲ್ಲವರು? ಅಮ್ಮ, ಯಾರು ಎನ್ನದುರಿಸಬಲ್ಲವರು? ಯಾರು ಎನ್ನದುರಿಸಬಲ್ಲವರು? ಅಮ್ಮ, ಅದಮ ಪಾಂಡವರ ಪರಮಂಧರಿ ಭರತ ಧಾರಿವದ ಭರತ ಖಂಡವ. ಅದಮ ಪಾಂಡವರ ಪರಮದ ಈಗಲೇ ಭರತ ಹಾಳುವ ಭರತ ಖಂಡವ. ಗುಡುಗಿಸಿ ಬ್ರಹ್ಮಾಂಡವ ನಡುಗಿಸಿ, ಗುಡುಗಿಸಿ ಬ್ರಹ್ಮಾಂಡವ ನಡುಗಿಸಿ ಪರ ಭಾರತವ ಪರಿಪಾಲಿಸುವೆ. ವರ ಭಾರತವ ಪರಿಪಾಲಿಸುವೆ. ಯಾರು ಎನ್ನದುರಿಸಬಲ್ಲವರು? ಛಲದಂಕ ಮಲ್ಲನ ಯಾರು ಎನ್ನದುರಿಸಬಲ್ಲವರು? ಅಮ್ಮ, ಕುಂಠಿತನು ಜರಂ ಪಂತದಿ ಸೋಲಿಸಿ ಅಂದು ಕಳುಹಿಸಿದೆ ಕಾನನಕ್ಕೆ. ಅಮ್ಮ, ಕುಂಠಿತನು ಜರಂ ಪಂತದಿ ಸೋಲಿಸಿ ಅಂದು ಕಳುಹಿಸಿದೆ ಕಾನನಕ್ಕೆ. ಅಮ್ಮ, ಮುಂದೆ ಸಮರದಿ ಸೋದರರೆನ್ನದೆ, ಮುಂದೆ ಸಮರದಿ ಸೋದರರೆನ್ನ ಚಿಂದಿ ಕೈಯುವೆ ಕಡದೊಳಗೆ, ಚಿಂದಿ ಕೈಯುವೆ ಕಡದೊಳಗೆ. ಯಾರು ಎನ್ನದುರಿಸಬಲ್ಲವರು? ಛಲದಂಕ ಅಲ್ಲದ ಯಾರು ಎನ್ನದುರಿಸಬಲ್ಲವರು? ಅಮ್ಮ, ಅಮ್ಮ, ಅಮ್ಮ. ಪಾಂಡವರು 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 ಮಾಡಿದುದು ಧರ್ಮ ಸಮ್ಮತವಾದರೆ ಆ ಧರ್ಮಕ್ಕೆ ಶತಾಧಿಕ ಧಿಕ್ಕರವಿರಲಿ. ಪತ್ನಿಯ ಅಪಮಾನವನ್ನು ಸಹಿಸುತ್ತಾ ಎದುರಿಗೆ ಕುಳಿತಿರುವುದು ಕ್ಷತ್ರಿಯ ಧರ್ಮದಂತಿರಲಿ. ಮಾನವ ಧರ್ಮವಂತೂ ಅಲ್ಲವೇ ಅಲ್ಲ. ನನ್ನ ಪತ್ನಿ ಭಾನುಮತಿಗಾಗಲಿ, ನನ್ನಂತಪುರದ ಸಾಮಾನ್ಯ ಚೇಟಿಗಾಗಲಿ ಈ ಅಪಮಾನದ ಪ್ರತಿರೋಧವನ್ನು ನಾನು ಹೇಗೆ ಮಾಡುತ್ತಿದ್ದೆ ಬಲ್ಲೆಯ ತಾಯಿ? ಹೇಗೆ ಮಾಡುತ್ತಿದ್ದೆ? ಪಣಬಂಧವನ್ನೇ ನಿರಾಕರಿಸಿ ಸಮಗ್ರ ಪೃಥ್ವಿಯನಗೆ ಕಕ್ಷಾದಿ ನಿಂತಿದ್ದರು ಆ ಅಪಮಾನದ ಪ್ರತಿರೋಧವನ್ನು ಮಾಡುತ್ತಿದ್ದನು. ಆ ಧರ್ಮ ದುರ್ವಿಣರಾದ ಆ ಪಾಂಡವರು ಮಾಡಿದ್ದೇನು ತಾಯಿ? ಒಬ್ಬ ಏಡಿಯೋಪದಂತಹ ತಾಟಸ್ಥ ಭಾವ, ಅದಕ್ಕೋಸ್ಕರ ಅವರ ಮೇಲೆ ಅಷ್ಟೊಂದು ದ್ವೇಷ. ಅವರು ಭರತ ವಂಶದ ಕಳಂಕ ಸ್ವರೂಪರು. ಅವರನ್ನು ಸಂಪೂರ್ಣವಾಗಿ ನಾಶ ಮಾಡಿ ಶಂತನು ದುಷ್ಯಂತಾದಿ ಪೂರ್ವಜರರ ಪುಣ್ಯಸ್ಮೃತಿಯನ್ನು ಈ ದುಷ್ಕೀರ್ತಿ ಕಳಂಕದಿಂದ ಉದ್ಧಾರ ಮಾಡುವುದೇ ಈ ಯುದ್ಧದ ಉದ್ದೇಶ. ನಾನು ಅದರ ಸಲುವಾಗಿಯೇ ದೀಕ್ಷಾಬದ್ಧನಾಗಿರುವನು. ನನ್ನನರಿಸಿ ಅನುಗ್ರಹನ ಕೊಡುತ್ತಾಯಿ. ಛೇ ದುಷ್ಟ, ಈ ಜ್ಞಾತ ಹಿಂಸೆಗೆ ನನ್ನ ಶುಭ ಕಾಮನೆ ಗೊತ್ತು ಅಷ್ಟೊಂದಿರುವುದೇ. ನೀನು ನನ್ನ ಆಶೀರ್ವಾದವನ್ನು ಹೊಂದಲಾರೆ. ನಿನಗೆ ಆಶೀರ್ವಾದವನ್ನು ಕೊಡು ಮೊದಲು. ನಾನು ನನ್ನ ಕಂಠವನ್ನು ಬಂಧಿಸಿ ವಾಕ್ಸ್ಮೃತಿಯನ್ನು ನಾಶವಾಗುವಂತೆ ಮಾಡುವೆನು. ಹೊರಟು ಹೋಗು ದುಷ್ಟ. ನೀನು ನನ್ನ ಆಶೀರ್ವಾದವನ್ನು ಹೊಂದಲಾರೆ.
ನೀನು ಪ್ರಕೃಷ್ಟಲಾಗಿಲ್ಲ ತಾಯಿ. ಪುನಃ ನೋಡುವೆನು. ಹೇ ಪರಮಾತ್ಮ, ಈ ತಾಯಿ ಹೃದಯ ಎಂತಹ ಪವಿತ್ರ ವಸ್ತು ನಿರ್ಮಿಸಿರುವೆ. ಮಕ್ಕಳಿಗೆ ಎಂತಹ ಕಟುಕರೇ ಆಗಿರಲಿ, ದ್ರೋಹಿಗಳೇ ಆಗಿರಲಿ, ಆದರೂ ತಾಯಿ ಯಾವತ್ತೂ ತನ್ನ ಮಕ್ಕಳನ್ನು ನಿರಾಕರಿಸುವುದಿಲ್ಲ. ಹೀಗಿರುವಾಗ ನಾನು ಮಾತ್ರ ನನ್ನ ಕಂದನನ್ನು ಹೇಗೆ ನಿರಾಕರಿಸಲಿ? ಈತನು ನನ್ನ ಪ್ರಿಯ ಪುತ್ರನು. ನನ್ನ 100 ಜನ ಮಕ್ಕಳಲ್ಲಿ ಈತನನ್ನು ನಾನು ಅತಿ ಪ್ರೇಮದಿಂದ ಸಾಕಿ ಸಲಹಿದೆನು. ಆದರೆ ಇಂದು ಈತನು ನನ್ನ ಮಾತನ್ನೇ ಕೇಳುತ್ತಿಲ್ಲವಲ್ಲ. ನಾನೇನು ಮಾಡಲಿ? ನಾನು ನನ್ನ ಕಂದನನ್ನು ಹೇಗೆ ತೊರೆಯಲಿ? ಇಲ್ಲ ಇಲ್ಲ, ನಾನು ನನ್ನ ಕಂದನನ್ನು ತೊರೆಯಲಾರೆ. ನನ್ನ ಕಂದನನ್ನು ತೊರೆಯಲಾರೆ. ಅಮ್ಮ, ನಾನು ಪುನಃ ಬಂದಿರುವನು. ನನ್ನನ್ನು ಅರಸಿ ಯುದ್ಧಕ್ಕೆ ಅನುಗ್ರಹವನ್ನು ಕೊಡುತ್ತಾಯಿ. ಈ ಗಾಂಧಾರಿಯ ಭದ್ರತ್ವದಿಂದ ಒಂದು ಹುಲ್ಲು ಕಡ್ಡೆಯೂ ಕೂಡ ವಜ್ರಾಯುಧಕ್ಕಿಂತ ಕಠಿಣವಾಗುವುದು. ಬಾ ಮಗನೇ, ಕುಳಿತುಕೋ. ಹೋಗು ಕುಮಾರ, ಅಪ್ರತಿಮ ಶೌರ್ಯದಿಂದ ರಣರಂಗದಲ್ಲಿ ಹೋರಾಡು. ಯಾರಲ್ಲಿ ಧರ್ಮವಿರುವುದೋ ಅವರಿಗೆ ಜಯವಾಗಲಿ. ಯಥೋ ಧರ್ಮ ತಥೋ ಜಯ, ಯಥೋ ಧರ್ಮ ತಥೋ ಜಯ, ಯಥೋ ಧರ್ಮ ತಥೋ ಜಯ. ಯಥೋ ಧರ್ಮ ಸ್ಥಥೋ ಜಯ, ಯಥೋ ಧರ್ಮ ಸ್ಥಥೋ ಜಯ. ಕಾಲೋಚಿತವಾದ ಧರ್ಮ ಕ್ಷತ್ರಿಯ ಧರ್ಮಕ್ಕಾಗಿ ರಣಕಂಕಣವನ್ನೇ ತೊಟ್ಟ ಈ ಛಲರಂಕ ಮಲ್ಲದಿಗೆ ಜಯವಾಗಲೇಬೇಕು. ಸಾವಕಾಶವೇಕೆ? ಮೊಳಗಲಿ ರಣಖಾಳೆಗಳು, ದಶದುಕ್ಕುಗಳು ಚಿವುಡಾಗುವಂತೆ ಮಾರ್ಗರಲ್ಲಿ ರಣಭೇರಿಗಳು, ಹಾರಾಡಲಿ ಸರ್ಪಲಾಂಛನ. ಇಂದಿನ ಮಂಗಳಕ್ಕೆ ಮುಂಬಳಕೆಗೆ ಆ ಪಾಂಡವರ ಅಮಂಗಳಕ್ಕೆ ನಾಂದಿ ಆಗಲೇಬೇಕು, ನಾಂದಿ ಆಗಲೇಬೇಕು. ಹತ್ತು ದಿನಗಳ ಘೋರ ಯುದ್ಧ ತರುವಾಯ ಭೀಷ್ಮನು ಪರಾಜಿತನಾದನು. ಇನ್ನು ನಮ್ಮ ವಿಜಯ ಸೂರ್ಯನು ಉದಯನಾದಂತೆ ಎಂದು ಭಾವಿಸಿದನು. ದ್ರೋಣನ ಚಕ್ರವ್ಯೂಹವನ್ನು ನೋಡಿ ನಮ್ಮ ಆಸೆಯು ಭಂಗವಾಯಿತು. ಅಗ್ರಜ, ವ್ಯೂಹದ ವಾಗ್ಘೋರದಲ್ಲಿ ಹತ ದ್ರೋಣಾಚಾರ್ಯರೇ ಧನುದ್ಧಾರಿಯಾಗಿ ನಿಂತಿರುವರು. ಅವರನ್ನು ಜಯಿಸಿ ಒಳೆ ಹೋಗಲು ಯಾರಿಂದಲೂ ಸಾಧ್ಯವಿಲ್ಲ. ನಿನ್ನೆ ದಿವಸ ನಾನು ಪ್ರಯತ್ನಿಸಿ ನಿರಾಶನಾಗಿ ಹಿಂದಿರುಗಿದನು. ಅಗ್ರಜ, ಕೃಷ್ಣ ಹರಿಜನರಲ್ಲಿದ್ದರೆ ಚೆನ್ನಾಗಿತ್ತು. ಅರ್ಜುನನ ವ್ಯೂಹಬೀದಿ ಪದ್ಧತಿಯನ್ನು ಚೆನ್ನಾಗಿ ತಿಳಿದಿದ್ದನು. ಕೃಷ್ಣಾರ್ಜುನರು ಯುದ್ಧ ಭೂಮಿ ಮತ್ತೊಂದು ಪಾಸದಲ್ಲಿ ಸಂಸಪ್ಪಗರೊಡನೆ ಕಾದಾಡುತ್ತಿರುವರು. ಅವರು ಬೇಗನೆ ಹಿಂದಿರುಗುವ ಸಂಭವವಿಲ್ಲ ಅಗ್ರಜ, ಸಂಭವವಿಲ್ಲ. ಭೀಮಸೇನ, ಈಗ ಇದರ ಉಪಾಯವೇನು? ಜಾಗ್ರತೆಯಾಗಿ ನಾವು ಒಂದು ಉಪಾಯವನ್ನು ಚಿಂತಿಸಲೇಬೇಕು, ಇಲ್ಲವೇ ಪರಾಜಯ ಖಂಡಿತ. ಇದೆಂತಹ ಮಾತು ದೊಡ್ಡಪ್ಪ? ನಿಮ್ಮ ಕೈಯಲ್ಲಿ ಈಗದೇ ಇರುವಾಗ, ಪೂಜ್ಯ ತಂದೆ ಕಪಿಧ್ವಜ ಯುದ್ಧ ಭೂಮಿಯಲ್ಲಿ ಹಾರಾಡುತ್ತಿರುವಾಗ ಪಾಂಡವರಿಗೆ ಅಪಜಯವೇ? ಈಗ ನಮಗೊದಗಿರುವಂತಹ ಆಪತ್ತಾದರೂ ಏನು? ಅಭಿಮಾನ್ಯು, ನಿನ್ನ ಉತ್ಸಾಹವನ್ನು ಅಭಿನಂದಿಸುವನು. ದ್ರೋಣನ ಚಕ್ರವ್ಯೂಹವನ್ನು ನೋಡಿ ಭೇದಿಸುವ ಶಕ್ತಿಯು ನಮಗಿಲ್ಲ. ವ್ಯೂಹದಿಂದ ರಕ್ಷಿಸಲಾದ ಕೌರವರ ಹೇದ ಬಾಣ ಪರಂಪರೆಯಿಂದ ನಮ್ಮ ಸೈನ್ಯವು ಹತವಾಗುತ್ತಿರುವುದು. ಇದಕ್ಕೋಸ್ಕರ ಇಷ್ಟೊಂದು ಚಿಂತೆಯೇ? ಬಿಡ ಚಿಂತೆಯನ್ನು ತಡವ ಮಾಡದೆನಗೆ ಕೊಡು ನೀ ಅಭಯ. ಬಿಡ ಚಿಂತೆಯನ್ನು ತಡವ ಮಾಡದೆನಗೆ ಕೊಡು ನೀ ಅಭಯ. ಯೂಹ ಭೇದಿಸಿ ಹಿಡಿದು ದ್ರೋಣನ ಯೂಹ ಭೇದಿಸಿ ಕಡಿದು ವೈರಿಯ ಸ್ಥಿರಗಳನ್ನೆಲ್ಲ ಹಿಡಿದು ದ್ರೋಣನ ಯೂಹ ಭೇದಿಸಿ ಕಡಿದು ವೈರಿಯ ಸ್ಥಿರಗಳನ್ನೆಲ್ಲ ರಣದೊಳಗೆ ಕೆಣಕಿದರೆ ಕರಳುಗಳ ಬಗೆದಿರುವೆ. ರಣದೊಳಗೆ ಕೆಣಕಿದರೆ ಕರಳುಗಳ ಬಗೆದಿರು. ಬಿಡ ಚಿಂತೆಯನ್ನು ಮಾಡದೆನಗೆ ಕೊಡು ನೀ ಅಭಯ. ತಂದೆ ಪಾತನ ದಯವೊಂದಿರಲಿ ಇಂದಿರೇಶನೇ ತಾನೇ ಬರಲಿ. ತಂದೆ ಪಾತನ ದಯವೊಂದಿರಲಿ ಇಂದಿರೇಶ
ದೇಶದ ತಾನೇ ಬರಲಿ ಕುಂದದ ರಣದಳು ಯುದ್ಧವಗೈವೆ ಹೌದು ಕುಂದದಳು ಯುದ್ಧವಗೈವೆ ಬಿಡ ಚಿಂತೆಯನ್ನು ತಡಮ ಮಾಡದೆನಗೆ ಕೊಡುನೆ ಅಭಯ ಅಭಯ ಕುಮಾರ. ಇದಕ್ಕೋಸ್ಕರ ಇಷ್ಟೊಂದು ಚಿಂತೆಯೇ. ನಾರಾಯುಹವನ್ನು ಬೆಳೆಸುವೆನು. ಅದಕ್ಕನುಮತಿಯನ್ನು ಕೇಳುವುದಕ್ಕಾಗಿಯೇ ನಾನಿಲ್ಲಿಗೆ ಬಂದದ್ದು. ಬಾಬು ಅಭಿಮನ್ಯು ಬಾಬು, ನೀನು ನಮ್ಮ ವಂಶದ ಗೌರವ ಸ್ವರೂಪನು. ಕುಮಾರ ಅಭಿಮನ್ಯು, ಈ ಕೆಲಸವು ನಿನ್ನಿಂದ ಆಗತಕ್ಕದ್ದಲ್ಲ ಮಗು. ಹಾಗೂ ನಾವೆಲ್ಲರೂ ಜೀವಿಸಿದ್ದು ಈ ನಿನ್ನ ದುಸ್ಸಾಧ್ಯವಾದ ಕೆಲಸಕ್ಕೆ ನಿನ್ನನ್ನು ಕಳಿಸಿಕೊಡುವುದಕ್ಕೆ ಲೋಕಾಭಿಮತ ಎನಿಸುವುದು. ದೊಡ್ಡಪ್ಪ, ನಾನು ಚಿಕ್ಕವನೆಂದು ಈ ರೀತಿ ಹೇಳುತ್ತಿರುವಿರ. ನಿಮ್ಮ ಮುಂದಿರುವ ಈ ಶರೀರವು ಚಿಕ್ಕದಿರಬಹುದು, ಆದರೆ ಅದರೊಳಗಿರುವ ಜೀವ ಜ್ಯೋತಿಯು ಚಿಕ್ಕದಲ್ಲ. ಕ್ಷಾತ್ರತ್ಯದ ಚಿರಪ್ರಕಾಶದಿಂದ ಜ್ವಾಜ್ವಾಲಮಾನವಾಗಿ ಬೆಳಗುತ್ತಿರುವುದು. ತನ್ನ ಮಹತ್ ಪ್ರಕಾಶದಿಂದ ಕುರುಕ್ಷೇತ್ರವನ್ನು ಬೆಳಗಲು ನನಗೆ ಅನುಮತಿಯನ್ನು ಕೊಡಿ. ನನ್ನನ್ನು ಮಗನಾಗಿ ಪಡೆದ ಧನಂಜಯನು ಅಭಿಮಾನದಿಂದ ತಲೆದೂಗಲಿ. ವೀರಪ್ರಸವಾದ ಸುಭದ್ರೆಯು ಆನಂದಾಶ್ವಗಳನ್ನು ಸುರಿಸಲಿ. ಯೋಗ್ಯಾವಸರವು ದೊರೆತಾಗ ಧೈರ್ಯದಿಂದ ಹೋರಾಡಿ ಕೀರ್ತಿಶಾಲಿಯಾಗುವುದು ಕ್ಷಾತ್ರದ ನಿಯಮ. ಮರಣಕ್ಕಂಜಿ ಶತ್ರು ಸಂಹಾರಕ್ಕೆಂದುಡಿದ ಈ ನನ್ನ ಖಡ್ಗವು ಅಡುಗೆ ಮನೆಯಲ್ಲಿ ಕಾಯಿ ಪಲ್ಯಗಳನ್ನು ಕತ್ತರಿಸುತ್ತಾ ಕುಳಿತುಕೊಳ್ಳುವುದಕ್ಕಲ್ಲ ದೊಡ್ಡಪ್ಪ. ನಾನು ತಾಯಿ ಗರ್ಭದಲ್ಲಿದ್ದಾಗಲೇ ಚಕ್ರವ್ಯೂಹವೇ ಬಂಧಿಸುವ ಉಪಾಯವನ್ನು ತಿಳಿದಿರುವೆನು. ಈಗ ಅದರ ಉಪಯೋಗಕ್ಕೆ ಅವಕಾಶವೂ ದೊರೆತಿರುವುದು. ಅದನ್ನು ವ್ಯರ್ಥ ಮಾಡಬೇಡಿ ತಂದೆ. ನನಗನುಮತಿಯನ್ನು ಕೊಡಿ. ಆಗ ತಿಳಿಯುವರೇ ಪಾರ್ಥನ ಮಗನು ಪಾರ್ಥನಂತೆ ಪರಾಕ್ರಮಶಾಲಿ ಎಂಬುದನ್ನು. ಅಗ್ರಜ, ಅಭಿಮನ್ಯನ ಪ್ರಾರ್ಥನೆಯನ್ನು ನಿರಾಕರಿಸಬೇಡ. ಈ ವೀರ ಬಾಲಕನ ಉತ್ತಗ್ನಿಯ ಮೇಲೆ ಜಲಸೇಚನವಾಗದಿರಲಿ. ನಾನು ಸೈನ್ಯವೆಲ್ಲ ತೆಗೆದುಕೊಂಡು ಅವನ ಸಹಾಯಕ್ಕಾಗಿ ನಿಲ್ಲುವೆನು. ಅಭಿಮನ್ಯು ವ್ಯೂಹವನ್ನು ಭೇದಿಸಲೊಡನೆ ನಾವೆಲ್ಲರ ಒಳಗೆ ನುಗ್ಗಿಯದನ್ನು ಭಿನ್ನ ಭಿನ್ನವಾಗಿ ಮಾಡಿಬಿಡುವೆವು. ಅನಿರೀಕ್ಷಿತವಾಗಿ ಒದಗಿ ಬಂದ ಸಹಾಯವನ್ನು ನಿರಾಕರಿಸಬೇಡ ಅಗ್ರಜ. ಉಚಿತವಲ್ಲ ಅಣ್ಣ, ಉಚಿತವಲ್ಲ. ಭೀಮಸೇನ, ನಿನ್ನ ಇಷ್ಟದಂತೆ ಆಗಲಿ. ಈ ನನ್ನ ಪ್ರಿಯ ಬಾಲಕನ ಪ್ರಾಣವನ್ನು ನಿನ್ನ ಕೈಯಲ್ಲಿ ಇಡುವನು. ಆಗಬಹುದು. ಯುದ್ಧ ರಂಗದಲ್ಲಿ ಒಂದು ಕ್ಷಣವೂ ಬಿಟ್ಟಿರಲಾಗುವುದು. ಧನಂಜಯನ ಪ್ರಾಣ ಪದಕವು ನಿನ್ನ ಪಾಲಿಗೆ ಪುಷ್ಪವೂ ಆಗಲಿ. ಅಭಿಮನ್ಯು, ಬಾರಯ್ಯ ಶ್ರೀಮದಿ ಬಾರಯ್ಯ ಅನವರ ತನಯ ಧೈರ್ಯ ಸೈರ ಹರೆಯದ ಸುತನಿಯ ಹರಿಯದ ಮನವು ಧೈರ್ಯ ಸೈರ ಸಾಯಿಸಲಯ್ಯ ಸೇಮದಿ ಬಾರಯ್ಯ ಬಾಲಕುಮಾರನೇ ಸೇಮದಿ ಬಾರಯ್ಯ. ಅಭಿಮನ್ಯು, ಹೋಗು ಕುಮಾರ, ಹೋಗು. ಜಯಶಾಲಿಯಾಗಿ ಹಿಂತಿರುಗು. ದ್ರೋಣ ಚಕ್ರವು ನಿನ್ನ ಪಾಲಿಗೆ ಪುಷ್ಪವೂ ಆಗಲಿ. ದೊಡ್ಡಪ್ಪ, ನಿಮ್ಮೆಲ್ಲರ ಆಶೀರ್ವಾದವು ವಜ್ರ ಕವಚದಂತೆ ನನ್ನ ರಕ್ಷಿಸಿಕೊಂಡಿರಲು ಭಯವೆನ್ನಲ್ಲಿ ಹುದು ದೊಡ್ಡಪ್ಪ. ಹೋಗಿ ಬಂದಿರಿ, ಶುಭವಾಗಲಿ. ಅಡಿಗೆ ಕತ್ತಿ ದೊಡ್ಡಪ್ಪ, ಕುಮಾರ, ಹಳೆ ವೀರದ ನಂದಯ ನನ್ನ ತಂದೆಯು ಭಯವೇನೆಂಬುದನಾರಿಯೇ. ವೀರದ ನಂದಯ ತಂದೆಯು ಭಯವೇನೆಂಬುದನಾರಿಯೇ. ದ್ರೋಣರ ಚಕ್ರ ವ್ಯೂಹವ ಭೇದಿಸಿ ಶ್ರೀರಂಗಣಿಯುತ್ತಿ ನಾನೆದವೆ.
ನಾನೆರವೆ ವೀರಂಗಣಿಯಂತೆ ನಾನೆರವೆ ಬದ್ಧನ ಮೆಚ್ಚಿಸಿ ವೀರ ಪದಾಸ್ತ್ರವ ಪಡೆದ ವೀರವರನು ಗನು ನೀನು ಬದ್ಧನ ಮೆಚ್ಚಿಸಿ ವೀರ ಪದಾಸ್ತ್ರವ ಪಡೆದ ವೀರವರನು ಗನು ನೀನು ನಿನ್ನ ಸೌರವು ಮೆರೆಯಲಿ ರಣದಲು ನಿನ್ನ ಸೌರವು ರಣದ ಮೆರೆಯಲಿ ಹೂಗಳ ಮರೆಯಲಿ ದುರಗಣವೋ ಮಳೆಗರಿಯಲಿ ದುರಗಣವೋ ಪೌರವ ವೀರರ ಹೃದಯವ ಬೇದಿಪೆ ಎನ್ನದ ನುಷ್ಟಂಕಾರವ ಕೌರವ ವೀರರ ಹೃದಯವ ಬೇದಿಪೆ ಎನ್ನದ ನುಷ್ಟಂಕಾರವ ವೈರಿಗಳ ಗಡಗಡ ನಡುಗಿದೆ ವೈರಿಗಳ ಗಡಗಡ ನಡುಗಿದೆ ವಿಜಯಧ್ವನಿ ವಿಜಯಧ್ವನಿ ಜಯ ಓಂಕಾರ ವಿಜಯಧ್ವನಿ ಜಯ ಓಂಕಾರ ಜಯಿಸುವೆ ಕುರುವಂಶವ ಜಯಿಸುವೆ ಕುರುವಂಶವ ಕಳ್ಳರ ವಿಕಾರ ವಿರೋಧುರಾತ್ಮರ ಜಯಿಸುವೆ ಕುರುವಂಶವ ಪಾಪಿಗೊಳ್ಳ ಕೊಲ್ಲುವೆ ಪಡ ಪಡ ಗುರುಳರ ಜಯಿಸುವೆ ಬಲ ಬಲ ಪಾಪಿಗೊಳ್ಳ ಕೊಲ್ಲುವೆ ಪಡ ಪಡ ಗುರುಳರ ಜಯಿಸುವೆ ಬಲ ಬಲ ದುರುದಲ್ಲಿ ದುರುಳರ ಪುಡಿ ಪುಡಿ ಗೈವೆ ದುರದಲ್ಲಿ ದುರುಳರ ಪುಡಿ ಪುಡಿ ಗೈವೆ ಜಯಿಸುವೆ ಕುರುವಂಶವ ಕಳ್ಳರ ವಿಕಾರ ವಿರೋಧಿ ದುರಾತ್ಮರನು ಜಯಿಸುವೆ ಕುರುವಂಶವ ಜಯಿಸುವೆ ಕುರುವಂಶವ ಜಯಿಸುವೆ ಕುರುವಂಶವ ಹರೇ ಕುಮಾರ ಹರೇ ಹೋಗೋಣ Oh
ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ಬಾಯನ್ನ ಪ್ರೇಮದ ಗುಮರಾಣಿ ನನ್ನೊಲವು ನನ್ನೊಲವು ಹೂಡಿ ಬಾ ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ಬಾಯನ್ನ ಪ್ರೇಮದ ಸುಮರಾಣಿ ನನ್ನೊಲವು ಹೂಡಿ ಬಾ ನನ್ನೊಲವು ಹೂಡಿ ಬಾ ಕಣ್ಣು ಕಮಲಗಳು ಮುಂಗುರುಳು ದುಂಬಿಗಳು ನಾಸಿಕವು ಸಂಪಿಗೆ ಹೂ ನೀನಗಲು ಹೂವನವು ನಿನ್ನ ಕಣ್ಣು ಕಮಲಗಳು ಮುಂಗುರುಳು ದುಂಬಿಗಳು ನಾಸಿಕವು ಸಂಪಿಗೆ ಹೂ ನಗಲು ಹೂವನವು ಶೃಂಗಾರ ರಾಣಿ ನಿನ್ನ ಅಂದವನು ವರ್ಣಿಸೆ ಚಿನ್ನ ಶೃಂಗಾರ ರಾಣಿ ನಿನ್ನ ಅಂದವನು ವರ್ಣಿಸೆ ಚಿನ್ನ ಬಾಹಿತಿಸು ಆಲಂಗಿಸು ಹೃದಯ ರಾಣಿ ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ಬಾಯನ್ನ ಪ್ರೇಮದ ಸುಮರಾಣಿ ನನ್ನೊಲವು ನನ್ನೊಲವೇ ಓಡಿ ಬಾ ನಿನ್ನಂತರಂಗವಾ ನಾನೆಲ್ಲ ಬಲ್ಲೆದು ನಿಜ ಏನು ಪ್ರೇಯಸಿನಿ ನನ್ನೊಲವು ಬೇಡವೇ ನಿನ್ನಂತರಂಗವಾ ನಾನೆಲ್ಲ ಬಲ್ಲೆನು ನಿಜ ಏನು ಪ್ರೇಯಸಿಯೇ ನನ್ನೊಲವು ಬೇಡವೇ ಬಾಯನ್ನ ಪ್ರೇಮದರಸಿ ತೋಳಿಂದ ನನ್ನ ಬಳಸಿ ಬಾಯನ್ನ ಪ್ರೇಮದರಸಿ ತೋಳಿಂದ ನನ್ನ ಬಳಸಿ ಬಾ ಪ್ರೀತಿಸು ಆಲಂಗಿಸು ಹೃದಯ ಬಾ ಪ್ರೀತಿಸು ಆಲಂಗಿಸು ಹೃದಯ ಮಂದಾರ ಹೂವೆ ಬಾ ಸಿಂಧೂರ ರಾಣಿ ಬಾ ಬಾಯನ್ನ ಪ್ರೇಮದ ಸುಮರಾಣಿ ನನ್ನೊಲವು
ಈಶ್ವರೇ. ಪ್ರಿಯ, ನನ್ನ ಹೃದಯಾದಿ ದೇವನ ದರ್ಶನಕ್ಕಾಗಿ ಈ 4 ದಿನಗಳಿಂದಲೂ ಪರಿತಪಿಸುತ್ತಿದ್ದೇನೆ. ಈ ದಿನ ನನಗದು ಲಭಿಸಿತ್ತು. ನಿನ್ನ ಹೃದಯ ದೇವನ ದರ್ಶನವನ್ನೇನೋ ಪಡೆದೆ, ಆದರೆ ಆ ದೇವನಿಗೆ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವೆ ಉತ್ತರ? ನನ್ನ ಸರ್ವಸ್ವವೇ ತಮ್ಮದಾಗಿರುವಾಗ ಇನ್ನು ನನ್ನ ಬಳಿ ಏನೂ ಉಳಿದಿಲ್ಲವಲ್ಲ ಪ್ರಿಯ? ನಿನ್ನ ಹೃದಯದ ಪ್ರೇಮ ಅದು ಮೊದಲಿಂದಲೂ ತಮ್ಮದೇ ಆಗಿರುವುದಲ್ಲವೇ? ನಾನದನ್ನು ಬಲ್ಲೆನು, ಆದರೆ ಪ್ರತಿದಿನವೂ ಪ್ರತಿ ಕ್ಷಣವೂ ನಿನ್ನ ಪ್ರೇಮವನ್ನು ಹೊಸದಾಗಿ ಪಡೆಯಬೇಕೆಂಬುದೇ ನಿನ್ನ ಬಯಕೆ ಉತ್ತರ. ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆ, ಕಣ್ಮಣಿಯೇ ಓ ಕಣ್ಮಣಿಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆ, ಕಣ್ಮಣಿಯೇ ಓ ಕಣ್ಮಣಿಯೇ ಓ ನಲ್ಲೇ ಕಣ್ಮಣಿಯೇ ಅನುರಾಗ ದೇವತೆ, ಕಣ್ಮಣಿಯೇ ಕಣ್ಮಣಿಯೇ ಸ್ವರದ ಧ್ವನಿಯವಳೆ, ಕಾಮನ ಬೆಲ್ಲಿನ ಕಣ್ಣವಳೆ, ಸಪ್ತ ಸ್ವರದ ಧ್ವನಿಯವಳೆ, ಕಾಮನ ಬೆಲ್ಲಿನ ಕಣ್ಣವಳೆ, ನೀ ನನಗೆ ಸತಿಯಾದವಳೆ, ಕಾಣದ ಸುಖವನ್ನು ತಂದವಳೆ, ಸತಿಯಾದವಳೆ, ಕಾಣದ ಸುಖವನ್ನು ತಂದವಳೆ, ಬಾಬಾರೇ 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 ಬಾರೇ ನನ್ನವಳೆ, ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ, ಕಣ್ಮಣಿಯೇ ಓ ಕಣ್ಮಣಿಯೇ ಲೋಕ ಸುಂದರಿ. ಗಮ ಗಮ ಗಮಿಸಿವೆ ಗಮಕಗಳು ಅಲ್ಲೇ ನಿನ್ನೆ ನಡೆಯೊಳಗೆ, ಗಮ ಗಮ ಗಮಿಸಿವೆ ಗಮ ಗಮಿಸಿವೆ ಗಮಕಗಳು ನಲ್ಲೇ ನಿನ್ನೆ ನಡೆಯೊಳಗೆ, ನುಡಿದರೆ ಶ್ರುತಿಲಯ ಪ್ರಾಸಗಳು ನಲ್ಲೇ ನಿನ್ನೆ ಮಾತೊಳಗೆ, ನುಡಿದರೆ ಶ್ರುತಿಲಯ ಪ್ರಾಸಗಳು ನಲ್ಲೇ ನಿನ್ನೆ ಮಾತೊಳಗೆ, ಬಾಬಾರೇ ಬಾಬಾರೇ
ಬಾಬಾರೆ ಬಾಬಾರೆ ಬಾರೆ ನನ್ನವಳೆ ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆಯೇ ಕಣ್ಮಣಿಯೇ ಓ ಕಣ್ಮಣಿಯೇ ಪ್ರಿಯ, ದೇವರೇ ಪೂಜೆಯನ್ನು ಬಯಸಿ ಬಂದಾಗ ಭಕ್ತರಾದ ನಾನು ನಿರಾಕರಿಸೋಳೆ. ಸ್ವಾಮಿ, ಇಲ್ಲಿ ಬನ್ನಿ. ನಾನೇ ಆಯ್ದು ಕಟ್ಟಿದ ಈ ಪುಷ್ಪಮಾಲೆಯನ್ನು ಧರಿಸಿ ಈ ಭಕ್ತರಲ್ಲಿ ಪ್ರಸನ್ನರಾಗಿ ಸ್ವಾಮಿ. ಪ್ರಾಣೇಶ್ವರಿ ಬಿಡು ಮೌನ ಬಾಗ ಬಳಿಗೆ ಸ್ವಾಮಿ, ಬಿಡು ಮೌನ ಬಾಗ ಬಳಿಗೆ ಮನಸೋತೇನು ಏಕೆ ಸ್ವಾಮಿ, ಸ್ವಲ್ಪ ನಗಬಾರದೆ ಸ್ವಾಮಿ? ಮುತ್ತುಗಳೇನಾದರೂ ಉದುರಿ ಹೋಗುತ್ತವೆಯೇ ನಗಿದರೆ? ಓ ನಲ್ಲನೆ ಸವಿ ಮಾತಂದ ನಗುವುದಿಲ್ಲವೇ ಸ್ವಾಮಿ? ಈಗಲೂ ನಗುವುದಿಲ್ಲವೇ ಸ್ವಾಮಿ? ಮನಸ್ಸು
ಪ್ರಾಣೇಶ್ವರ, ಏಕೆ ಇದೇಕಿಂತಹ ಮುಖವ ಸ್ವಾಮಿ? ಆಗಲಿಂದನು ಹೇಳುತ್ತಿರಲನಲ್ಲ ಸ್ವಾಮಿ, ನನ್ನಿಂದ ಏನಾದರೂ ಅಪರಾಧವಾಯಿತೆ? ಈ ದಿನ ಯುದ್ಧದಲ್ಲಿ ನಾನೊಂದು ಮಹತ್ ಕಾರ್ಯವನ್ನು ಮಾಡಬೇಕಾಗಿರುವುದು. ನಿನ್ನ ಪ್ರೇಮದ ಆರೋಹಣೆಯನ್ನು ಸ್ವೀಕರಿಸಲು ನನಗೆ ಸಮಯವಿಲ್ಲವೆಂದು ಬೇಸರವಾಗುತ್ತಿದೆ. ಉತ್ತರ ಸ್ವಾಮಿ, ಈ 4 ದಿನಗಳಿಂದಲೂ ಯುದ್ಧದಲ್ಲಿ ನಿರತವಾಗಿದ್ದೀರಿ. ಈ ದಿನವಾದರೂ ನನ್ನೊಡನೆ ಕಾಲ ಕಳೆಯಬಾರದೆ ಪ್ರಿಯ? ನಗಿರಿಪ್ರಿಯ, ದ್ರೋಣರ ಚಕ್ರವ್ಯೂಹವನ್ನು ಭೇದಿಸುವುದಾಗಿ ಯುಧಿಷ್ಠಿರ ರಾಜೇಂದ್ರನ ಅನುಮತಿಯನ್ನು ಪಡೆದು ಹೊರಟಿರುವೆನು. ನನ್ನನ್ನು ತಡೆಯಬೇಡ ಪ್ರೇಯಸಿ, ನಗುಮುಖದಿಂದ ಕಳಿಸಿಕೊಡು. ಸ್ವಾಮಿ, ತಾವು ಯುದ್ಧಕ್ಕೆ ಹೋಗಲೇಬೇಕಾದರೆ ನಾನು ನಿಮ್ಮ ಸಂಗಡ ಬರುವೆನು. ತಮ್ಮ ತಂದೆಯವರ ವಿವಾಹ ಕಾಲದಲ್ಲಿ ಅತ್ತೆಯವರು ಸಹ ಯುದ್ಧ ಕಾಲದಲ್ಲಿ ಸಹಾಯ ಮಾಡಿದರಂತೆ, ಹಾಗೆಯೇ ನಾನು ನಿಮಗೆ ಸಹಾಯಕಳಾಗುವೆನು. ಆ ದಿನ ತಾಯಿಯು ಅನ್ಯ ಮಾರ್ಗವಿಲ್ಲದೆ ಅಸ್ತ್ರಾಧಾರಣೆ ಮಾಡಬೇಕಾಯಿತು. ಆದರೆ ಯುದ್ಧ ಭೂಮಿಯು ಸ್ತ್ರೀಯರಿಗೆ ಉಚಿತವಾದ ಸ್ಥಾನವಲ್ಲ. ಉತ್ತರ ಸ್ವಾಮಿ, ಯುದ್ಧಕ್ಕಾಗಿ ಹೊಸ ಬಿಲ್ಲು ಬಾಣವನ್ನು ತಂದಂತಿದೆ. ಬಾಣ ಇಲ್ಲ ಸರ್, ಇದನ್ನೊಂದು ಬಾರಿ ಸಲಹೆ ಸ್ವಾಮಿ. ಪ್ರೇಯಸಿ, ನಿನ್ನ ಕೋಮಲವಾದ ಹಸ್ತಗಳಿಗೆ ಪ್ರಾಣೇಶ್ವರ ರೋಜಾ ಸರೋಜಾನನ ನಾ ಬಲ್ಲೆ ನೈಮ ಪ್ರೇಮಾಂಚನ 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 ಸಾಕಿ ವಿನೋದ ಸರೋಜಾನನ ನಾ ಬಲ್ಲೆ ನೈಮ ಪ್ರೇಮಾಂಚನ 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 ಏಕಾಂಗಿಯಾಗಿ ಕಾಂತೆಯ ನೀಗಿ ಕಲ್ಪತೆ ಕಾಣೆ ಏಕಾಂಗಿಯಾಗಿ ಕಾಂತೆಯು ನೀಗು ಕಲ್ಪತೆ ಸಾಕೆ ವಿನೋದ ಸರೋಜಾನನ ನಾ ಬಲ್ಲೆ ನೈಮ ಪ್ರೇಮಾಂಚನ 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 ರಾಜ ನೇತ್ರ ನಿರುತ ಕೋಪವೇ ಆನಂದವಾದಿರೆ ನಾಬೇಡುವೆ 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 ಕಾರುಣ್ಯಶೀಲೆ ಕೋಮಲ ಬಾಲೆ ಸಂಗ್ರಾಮಕ್ಕೆಂತಲೇ ನಿಬೋಗುವೆ ಕಾರುಣ್ಯಶೀಲೆ ಸಂಗ್ರಾಮಕ್ಕೆಂತಲೇ ನಿಬೋಗುವೆ ನೀರಜ ನೇತ್ರ ನಿರುತ ಕೋಪವೇ ಆನಂದವಾದಿರೆ ನಾಬೇಡುವೆ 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 ನಾರಿಯ ಕೋಪ ತಾಳಿರೆ ರೂಪ ನಾರಿಯ ಕೋಪ ತಾಳಿರೆ ರೂಪ ಸಂತಾನದೊಳೆನ್ನ ಚಾತುರ್ಯ ತೋರಿ ಪ್ರಾಣೇಶ್ವರ ಸಂತಾನದೊಳೆನ್ನ ಚಾತುರ್ಯ ತೋರಿ ವೀರಸತಿ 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 ನಿಗನ ಜೋಗಿನಿ ರಾಣಿಯ ವಿನೋದ ಸರೋಜಾನನ ನಾ ಬಲ್ಲೆ ನೈಮ ಪ್ರೇಮಾಂಚನ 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 ಮಾಮಿನಿ ಕೋಪ ಸಾಗಿದ ರೂಪ ಕಾರುಣ್ಯ ಸಂಪನ್ನೆ ಲಾವಣ್ಯ ಕಾರುಣ್ಯ ಸಂಪನ್ನೆ ಲಾವಣ್ಯ ವೀರಸತಿ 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 ಅಂಗೀಗ ರಾರಾಜಿಸಿ ರಾಜ ನೇತ್ರ ನಿರುತ ಕೋಪವೇ ಆನಂದವಾದಿರೆ ನಾಬೇಡುವೆ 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 ಸ್ವಾಮಿ, ಈ ಕೋಮಲವಾದ ಹಸ್ತಗಳಿಗೆ ಯೋಗ್ಯವಾದ ಕಾರ್ಯವಿದಲ್ಲ. ಅನಂತರಾಜ ಲಕ್ಷ್ಮಿ, ನಿನ್ನ ಸಖಿಯರು ಆಯ್ದು ತಂದ ಹೂಗಳನ್ನು ಎದೆಯೇರಿಸು. ಗೊಂಡರತಿ ಚಂಚಲ ಕಡಾಕ್ಷ ಬಾಣಗಳನ್ನು ಹೂಡು. ನಿನ್ನ ಹೃದಯ ಮಧ್ಯದಲ್ಲಿ ನನಗೆ ಆಶ್ರಯವನ್ನು ಕೊಡು. ಸ್ವಾಮಿ, ತಾವು ಇದುವರೆಗೂ ಹಾಸ್ಯಶಿಲೆಯಾದ ಹಾಸ್ಯಮಯವಾದ ಉತ್ತರೆಯನ್ನು ನೋಡಿರುವಿರಿ.
ಇನ್ನು ಮುಂದೆ ವೀರಾಂಗನೆಯಾದ ವೀರಪತ್ನಿಯಾದ ಉತ್ತರೆಯನ್ನು ನೋಡಿರುವರಂತೆ. ನಾನು ನೋಡುತ್ತಿರುವುದು ಏನೊಂದು ಈಶ್ವರ, ಗಾನ ಕೋಗಿಲೆ ನಿನಗೆ ಏನು ನೀಡಲೇ, ಗಾನ ಕೋಗಿಲೆ ನಿನಗೆ ಏನು ನೀಡಲೇ, ಗಾನ ಕೋಗಿಲೆ ನಿನಗೆ ಏನು ನೀಡಲೇ, ಗಾನ ರಾಜರ ರಾಗ ಸೌಂದರ್ಯ ನಿನ್ನ ಆಭರಣವೇನೆ, ಕುಣಿಸಿದೆ ತಣಿಸಿದೆ ಹಾಡಿನಿಂದಲೇ, ಕುಣಿಸಿದೆ ತಣಿಸಿದೆ ಹಾಡಿನಿಂದಲೇ, ಗಾನ ಕೋಗಿಲೆ ನಿನಗೆ ಏನು ನೀಡಲೇ. ನಿನ್ನ ಕಾಲಿನಲ್ಲಿ ಗಲ್ಗಲ್ಲೆನ್ನುತ್ತ ಕುಣಿಯುತ್ತಲೇ, ಗೆದ್ದು ನಿನ್ನ ಕಾಲಿನಲ್ಲಿ ಗಲ್ಗಲ್ಲೆನ್ನುತ್ತ ಕುಣಿಯುತ್ತಲೇ, ಆ ಗೆಜ್ಜೆನಾದ ಕೆಲಲ್ಲೇ ಮನದಲ್ಲಿ ಕುಣಿದನು ಮದನ, ಈ ಪ್ರೇಮ ಸಂಯಮಕ್ಕೆ ಆಸದ್ದೆ ಸೋಪಾನ, ಗಾನ ಕೋಗಿಲೆ ನಿನಗೆ ಏನು ನೀಡಲೇ, ಗಾನ ಕೋಗಿಲೆ ನಿನಗೆ ಏನು ಹೇಳಲೇ. ಮನ್ಮತ ಬೇದಿದ ಬಾಣ ಎದೆಯಲ್ಲಿ ತನ್ನ ನರತೆಗಾನ, ಮನ್ಮತ ಬೇದಿದ ಬಾಣ ಎದೆಯಲ್ಲಿ ತನ್ನ ನರತೆಗಾನ, ಪ್ರೇಮ ಸತ್ಯಗಳಲ್ಲೇ ಒಡಲಲ್ಲಿ ಧರ್ಮದ ಕಾಲೆ, ಸತ್ಯಗಳಲ್ಲೇ ಒಡಲಲ್ಲಿ ಧರ್ಮದ ಕಾಲೆ, ಪ್ರೇಮದ ತೊಟ್ಟಿಲಲ್ಲಿ ತೂಗೋಣ ಹುಯ್ಯಾಲೆ, ಗಾನ ಕೋಗಿಲೆ ನಿನಗೆ ಏನು ನೀಡಲೇ, ಗಾನ ಕೋಗಿಲೆ ನಿನಗೆ ಏನು ನೀಡಲೇ, ಗಾನ ಸಾಮ್ರಾಜ್ಯದ ರಾಣಿಯು ನೀನು, ರಾಗ ಸೌಂದರ್ಯದಿಂದ ಆಭರಣವೇನು, ಕುಣಿಸಿದೆ ತಣಿಸಿದೆ ಹಾಡಿನಿಂದಲೇ, ಕುಣಿಸಿದೆ ತಣಿಸಿದೆ
ಪ್ರಾಣೇಶ್ವರಿ. ನಮ್ಮ ಈ ಸಂಗಮಕ್ಕೆ ಶ್ರದ್ಧೆ ತೂಗೋಣ ಉಯ್ಯಾಲೆ. ಲಲಲಲಲಾ. ಹೃದಯ ರಾಜನೇ ಪ್ರೇಮ ರಾಜನೇ ರಾಗ ಸಾಮ್ರಾಜದ ರಾಜನು ನಾದ ಸೌಂದರ್ಯ ಕುಣಿಸಿದೆ ತಣಿಸಿದೆ ಹಾಡಿನಿಂದಲೇ ಕುಣಿಸಿದೆ ತಣಿಸಿದೆ ಹಾಡಿನಿಂದಲೇ ಹೃದಯ ರಾಜನೇ ಪ್ರೇಮ ರಾಜನೇ ನಾನು ನೋಡುತ್ತಿರುವುದು ಏನನ್ನು ಈಶ್ವರ? ಸ್ವರ್ಣದ ಪುತ್ತಲಿಯಲ್ಲಿ ಶಿಶಿರದ ಮಾರ್ಧವ, ಸಂಪಿಗೆಯ ಗಂಧದಲ್ಲಿ ಮಲ್ಲಿಗೆ ಮಾಧುರ್ಯ, ಈ ಸಂಸಾರದ ದುಃಖದ ಮಧ್ಯದಲ್ಲಿ ಸ್ವರ್ಗದ ಆನಂದ ಕೇಳಿ ಧನ್ಯ ಉತ್ತರ ಧನ್ಯ. ಆರ್ಯವರ್ತದಲ್ಲಿ ನೀನು ನಾರೀ ರತ್ನಳು. ಪ್ರಿಯ, ನೀನು ಕ್ಷತ್ರಿಯ ರತ್ನ. ಯುದ್ಧವು ನಿನ್ನ ಕೀರ್ತಿ ಗೌರವ ಸಂಪತ್ತಿನಲ್ಲಿದೆ. ಹಾಗಾದರೆ ನಿನಗಾವ ಗೌರವಗಳು ಇಲ್ಲವೇ ಉತ್ತರ? ಈ ದಿನ ಎಷ್ಟೊಂದು ವೀರ ಮಾತೆಯರು ವೀರ ಪತ್ನಿಯರು ತಮ್ಮ ಹೃದಯದ ದುಃಖ ವೇಗವನ್ನು ಅಡಗಿಸಿಟ್ಟುಕೊಂಡು ಕಣ್ಣೀರನ್ನು ಭೂಮಿಗುದಿರಿಸದೆ ಸಾಸುಮುಖಿಯರಾಗಿ ತಮ್ಮ ಪತಿಪುತ್ರರಿಂದ ಬೀಳ್ಕೊಂಡಿರುವರು. ಅವರಿಗಾವ ಗೌರವವೂ ಇಲ್ಲವೇ? ಇರುವುದು ಪ್ರಿಯ. ಯುದ್ಧದಲ್ಲಿ ರಣರಂಗದಲ್ಲಿ ಕಾದಾಡುತ್ತಾ ಪತ್ತಿಯು ಮಡಿದಾಗ ಆತನ ಗೌರವದಿಂದ ದರ್ಪಿತಳಾಗದ ಮಡದಿಯಾರು. ಪುತ್ರನ ಸಾಹಸ ವರ್ಣನೆಯನ್ನು ಕೇಳಿ ಆನಂದ ಬಾಷ್ಪವನ್ನು ಸುರಿಸದ ಮಾತೆಯಾರು. ಪ್ರಿಯ, ಪತಿಯ ಗೌರವೇ ನಾರಿಯ ಗೌರವ, ಜೀವನ ಸರ್ವಸ್ವ. ನನಗಾಗಿ ಸ್ವಲ್ಪವೂ ಅಳುವುದಿಲ್ಲವೇ ಪ್ರೇಯಸಿ? ಅಳುವುದಿಲ್ಲ ಪ್ರಿಯ. ತಮ್ಮ ಆಜ್ಞೆಯ ಹೊರತಾಗಿ ಒಂದು ಕಂಬನಿ ಹನಿ ನೀರು ಈ ಭೂಮಿಗೆ ಬಿದ್ದರೂ ನಾನೇ ನನ್ನ ಕೈಯಾರೆ ನನ್ನ ಕಣ್ಣುಗಳನ್ನು ಕಿತ್ತು ತಮ್ಮ ಪಾದ ಚರಣಗಳಲ್ಲಿ ಸಮರ್ಪಿಸುವೆನು ಪ್ರಿಯ. ಹಾಗಾದರೆ ನನಗೆ ಆಜ್ಞೆಯನ್ನು ಕೊಡು ಉತ್ತರ. ನಿನ್ನ ಬಳಿ ಬಾರ